ಮಕ್ಕಳೇ, ಇವತ್ತು ನಾನು ಯಾವುದೇ ಕ್ಲಾಸ್ ಜೊತೆ ಬರ್ತಾ ಇಲ್ಲ, ಯಾವುದೇ ಸ್ಟ್ರಾಟಜಿ ವಿಡಿಯೋ ಜೊತೆ ಬರ್ತಾ ಇಲ್ಲ. ಟುಡೇ ಐ ಹ್ಯಾವ್ ಕಮ್ ಅಪ್ ವಿತ್ ವೆರಿ ಇಂಪಾರ್ಟೆಂಟ್ ಮೆಸೇಜ್. ಈ ಮೆಸೇಜನ್ನು ನಾನು ಒಂದು ಸ್ಟೋರಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದೂರಲ್ಲಿ ಒಂದು ಹುಡುಗ ಇರ್ತಾನೆ. ಈ ಹುಡುಗ ತುಂಬ ಮಿಸ್ಟೇಕ್ಸನ್ನು ಮಾಡ್ತಾ ಇರ್ತಾನೆ. ಸೊ ಈ ಮಿಸ್ಟೇಕ್ಸನ್ನು ನೋಡಿ ಹುಡುಗನ ತಂದೆ ಅವರು ಈ ಹುಡುಗನಿಗೆ ಬುದ್ಧಿ ಕಲಿಸ್ಬೇಕು, ಆದರೆ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು, ಲೈಫ್ ಲಾಂಗಿಗೆ ಈ ಬುದ್ಧಿ ಹೆಲ್ಪ್ ಆಗಬೇಕು, ಈ ಥರದ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಏನು ಮಾಡ್ತಾರಂದರೆ ಹುಡುಗನ ಹತ್ರ ಹೇಳ್ತಾರೆ ತಂದೆ ಆದವರು, ನೀನು ಪ್ರತಿಯೊಂದು ಮಿಸ್ಟೇಕ್ ಮಾಡಿದ ಕೂಡಲೇ, ಅವನು ಎಂತೆಂಥ ಮಿಸ್ಟೇಕ್ ಮಾಡ್ತಿರ್ತಾನೆ, ಎಂತೆಂಥ ಕೆಟ್ಟ ಕೆಲಸ ಮಾಡ್ತಿರ್ತಾನಂದರೆ ಕದೀತಿರ್ತಾನೆ, ಏನು ಅವನ ಫ್ರೆಂಡ್ಸಿಗೆ ಕಷ್ಟ ಕೊಡೋದು, ಅವನ ಟೀಚರ್ಸಿಗೆ ಟ್ರಬಲ್ ಮಾಡೋದು. ಸೊ ಹಿ ಯೂಸ್ ಟು ಡೂ ಲಾಟ್ ಆಫ್ ಮಿಸ್ಟೇಕ್. ಸೊ ಏನು ಹೇಳ್ತಾರೆ ತಂದೆ ಅಂದರೆ, ನೀನು ಪ್ರತಿಯೊಂದು ಮಿಸ್ಟೇಕ್ ಮಾಡು, ಮಿಸ್ಟೇಕ್ ಮಾಡು, ಬೇಕಾದಷ್ಟು ಮಿಸ್ಟೇಕ್ ಮಾಡು, ಬೇಜಾರಿಲ್ಲ ಮಾಡು, ಐ ವಾಂಟ್ ಸ್ಟಾಪ್ ಯು. ಆದರೆ ನೀನು ಪ್ರತಿಯೊಂದು ಮಿಸ್ಟೇಕ್ ಮಾಡಿದ್ಮೇಲೆ ಏನು ಮಾಡು ಅಂದರೆ, ನಮ್ಮ ಡೋರ್ ಇದೆ ಅಲ್ವಾ ಮನೆ ಡೋರು, ಆ ಮನೆ ಡೋರಿಗೆ ಆಣಿ ಅಂದರೆ ನೇಲನ್ನು ಹಾಕು ಅಂತ. ಓ ಅಷ್ಟೇನಾ, ನಾ ಮಿಸ್ಟೇಕ್ ಮಾಡ್ಬೋದಾ, ಖುಷಿ ಆಯಿತು ಹುಡುಗನಿಗೆ. ಸೊ ಏನು ಮಾಡ್ತಾನೆ, ಒಂದು ಮಿಸ್ಟೇಕ್ ಮಾಡ್ದ, ಆಫ್ಟರ್ ಒನ್ ಮಿಸ್ಟೇಕ್ ಹಿ ವಿಲ್ ಪುಟ್ ಒನ್ ನೇಲ್. ಸೊ ಎವ್ರಿ ಡೇ ಹಿ ವಿಲ್ ಡೂ ಮಿಸ್ಟೇಕ್, ಆಫ್ಟರ್ ಅ ಮಿಸ್ಟೇಕ್ ಹಿ ವಿಲ್ ಡೂ ನೇಲ್, ಹಿ ವಿಲ್ ಪುಟ್ ಅ ನೇಲ್, ಆಣಿಯನ್ನು ಹೊಡಿತಾ ಬರ್ತಾ ಇರ್ತಾನೆ. ಈ ಥರ ಸಾಕಾಗುತ್ತೆ ಅವನಿಗೆ ಒಂದು ಪಾಯಿಂಟ್ ಆದಮೇಲೆ, ಇಷ್ಟೊಂದು ಆಣಿ ಹೊಡೆದು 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 ಹಿ ವಿಲ್ ಬಿ ಟಯರ್ಡ್. ಅವನು ಹೇಳ್ತಾನೆ, ಅಪ್ಪ ನಾನು ಇನ್ ತಪ್ಪು ಮಾಡೋದಿಲ್ಲ, ಐ ವೋಂಟ್ ಬಿ ಡೂಯಿಂಗ್ ಎನಿ ಮೋರ್ ಮಿಸ್ಟೇಕ್ ನೌ, ನಂಗೆ ಸಾಕಾಯಿತು, ಈ ಆಣಿ ಹೊಡೆದು ಹೊಡೆದು ಸಾಕಾಯ್ತು ನನಗೆ, ಸಾರಿ, ಐ ಆಮ್ ಸೋ ಸಾರಿ, ಐ ವೋಂಟ್ ಬಿ ಡೂಯಿಂಗ್ ಎನಿ ಮೋರ್ ಮಿಸ್ಟೇಕ್ ಅಂತ. ಹೌದಾ ಅಂತ ಹೇಳ್ತಾರೆ ಅಪ್ಪ. ಹಾಗಾದರೆ ಏನು ಮಾಡು, ನೀನೇನು ಮಿಸ್ಟೇಕ್ ಮಾಡಿದ್ದೆ ಅಲ್ವಾ, ಆ ಮಿಸ್ಟೇಕ್ ಮಾಡಿದ ಕಾರಣ ನೀನು ಆಣಿಯನ್ನು ಹೊಡೆದಿದ್ದೆ ಡೋರ್ ಮೇಲೆ, ಆ ಡೋರ್ ಮೇಲೆ ಇರುವಂಥ ಆಣಿಯನ್ನು ಒಂದೊಂದಾಗಿ ತೆಗಿತಾ ಬಾ ಅಂತ. ಸೊ ಅವನು ಮಾಡ್ತಾನೆ, ಹಿ ವಿಲ್ ಬಿ ರಿಮೂವಿಂಗ್ ದ ನೇಲ್ಸ್ ಫ್ರಾಮ್ ದ ಡೋರ್. ಸೊ ಏನನ್ನು ಅವನು ಒಬ್ಸರ್ವ್ ಮಾಡ್ತಾನೆ ಅಂದರೆ, ಎಲ್ಲ ಆಣಿ ಎಲ್ಲ ನೇಲ್ಸ್ ಅನ್ನು ತೆಗೆದ ಮೇಲೆ ಏನು ಅನಿಸುತ್ತೆ, ಏನು ಗೊತ್ತಾಗುತ್ತೆ ಅವನಿಗೆ ಅಂದರೆ, ಆ ಡೋರಲ್ಲಿ ಹೋಲ್ಸ್ ಆಗಿರುತ್ತೆ ಆಣಿಯಿಂದ ನೇಲ್ಸಿಂದ. ಸೊ ಮನೆಯ ಮೇನ್ ಡೋರಲ್ಲಿ ಫುಲ್ ಹೋಲ್ಸ್. ಅವನ ತಂದೆ ಹತ್ರ ಹೇಳ್ತಾನೆ, ಅಪ್ಪ ಹೋಲ್ಸ್ ಆಗಿದೆಯಲ್ಲ ನಮ್ಮ ಮನೆ ಡೋರಲ್ಲಿ, ಯಾರು ಬೇಕಾದರೂ ಒಳಗಡೆ ಬಂದು ಒಳಗಡೆ ನೋಡ್ಬೋದು ಏನಾಗ್ತಾ ಇದೆ ಅಂತ, ಏನು ಮಾಡುವ ಅಂತ. ಅದಕ್ಕೆ ಅಪ್ಪ ಹೇಳ್ತಾರೆ, ನನಗೆ ಇದರನ್ನೇ ನಿನಗೆ ಹೇಳಬೇಕಿತ್ತು, ನಾವು ಮಿಸ್ಟೇಕ್ಸ್ ಮಾಡಿದ ಕೂಡಲೇ, ಮಿಸ್ಟೇಕ್ಸ್ ಇಸ್ ಓಕೆ, ಆದರೆ ಆ ಮಿಸ್ಟೇಕ್ಸ್ ಏನಿದೆ ದಟ್ ಕೆನಾಟ್ ಬಿ ಪರ್ಮನೆಂಟ್ಲಿ ಕರೆಕ್ಟೆಡ್. ಸೊ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಮಕ್ಕಳೇ ಅಂದರೆ, ಸೊ ವಾಟ್ ಎವರ್ ಮಿಸ್ಟೇಕ್ ದಟ್ ಯು ಆರ್ ಡೂಯಿಂಗ್ ರೈಟ್ ನೌ, ಸೆಕೆಂಡ್ ಪಿ ಯು ಸಿ ಕಂಪ್ಲೀಟ್ ಆಗಿದೆ ನಿಮ್ಮದು ಅಲ್ವಾ, ಸೆಕೆಂಡ್ ಪಿ ಯು ಸಿಯಲ್ಲೇ ಮಿಸ್ಟೇಕ್ ಮಾಡಿದ್ದೀರಾ, ತುಂಬ ಜನ ಕರೆಕ್ಟಾಗಿ ಓದದೆ ಸೆಕೆಂಡ್ ಪಿ ಯು ಸಿಯಲ್ಲಿ ಮಾರ್ಕ್ ತುಂಬ ಜನರಿಗೆ ಗೊತ್ತು ಚೆನ್ನಾಗಿ ಆಗಿಲ್ಲ ಸೆಕೆಂಡ್ ಪಿ ಯು ಸಿ ಅಂತ. ಇದೇ ಸೇಮ್ ಮಿಸ್ಟೇಕ್ ನೀವು ನಿಮ್ಮ ಕೆ ಸಿ ಟಿ ಎಕ್ಸಾಮಿಗೆ ಮಾಡಬೇಡಿ, ಇದೇ ಸೇಮ್ ಮಿಸ್ಟೇಕ್ ನೀವು ನಿಮ್ಮ ನೀಟ್ ಎಕ್ಸಾಮಲ್ಲಿ ಮಾಡಬೇಡಿ, ಚೆನ್ನಾಗಿ ಓದಿ. ಈ ಮಿಸ್ಟೇಕ್ಸ್ ಈ ಹುಡುಗನ ಮನೆಯ ಡೋರ್ ಥರ ಆಗುತ್ತೆ ಮಕ್ಕಳೇ. ಇದು ನಿಮಗೆ ನಿಮ್ಮ ಈ ಏನು ಟೈಮ್, ಈ ಟೈಮ್ ಏನಿದೆ ಒಂದು 3-4 ತಿಂಗಳು ಪಾಸ್ ಆದಮೇಲೆ ನೀವು ಆ ನಿಮ್ಮ ಡ್ರೀಮ್ ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಬೇಕು ಅಂತ ಯೋಚನೆ ಮಾಡಿರ್ತೀರಾ ಅಲ್ವಾ, ಅಲ್ಲಿ ಸೀಟ್ ಸಿಗದಾಗ ಗೊತ್ತಾಗುತ್ತೆ ನಿಮ್ಮ ಡೋರಲ್ಲೂ ಹೋಲ್ಸ್ ಬಿದ್ದಿದೆ, ಇದು ಕರೆಕ್ಟ್ ಮಾಡಲಿಕ್ಕಾಗೋದಿಲ್ಲ, ಗಮ್ ಏನೇನೋ ಹಾಕಿದ್ರು ಆ ಡೋರ್ ಏನಿದೆ ಮೊದಲಿನ ಥರ ಆಗೋದಿಲ್ಲ, ಇಟ್ ವೋಂಟ್ ಬಿ ಬ್ಯಾಕ್ ಟು ಇಟ್ಸ್ ಪೊಸಿಷನ್, ಸೊ ಯು ವಿಲ್ ರಿಗ್ರೆಟ್ ಅಟ್ ದಟ್ ಟೈಮ್. ಸೊ ಡೋಂಟ್ ಕಂಟಿನ್ಯೂ ದ ಮಿಸ್ಟೇಕ್ ದಟ್ ಯು ಆರ್ ಡೂಯಿಂಗ್ ರೈಟ್ ನೌ, ಪ್ರಿಪೇರ್ ವೆಲ್ ಫಾರ್ ಯೋರ್ KCET at least, NEET at least, at least study for 12 hours in a day. Just one day ತಿಂಗಳು 12 ಗಂಟೆ 12+ hours ಕುತ್ಕೊಂಡು ಕಲೀರಿ. ಲಾಸ್ಟ್ ಒಂದು ಮಂತ್ ಆ ಏನು 200% ಕೊಟ್ಟು, ಹಾರ್ಡ್ ವರ್ಕ್ ಕೊಟ್ಟು, ಡಿಟರ್ಮಿನೇಷನ್ ಕೊಟ್ಟು, ಡೆಡಿಕೇಶನ್ ಕೊಟ್ಟು ಕಲೀರಿ, ನೋಡುವ ಏನಾಗುತ್ತೆ ಅಂತ. ಅಟ್ ಲೀಸ್ಟ್
ಯು ವೋಂಟ್ ಬಿ ರಿಗ್ರೆಟೆಡ್, ಯು ವೋಂಟ್ ಬಿ ರಿಗ್ರೆಟಿಂಗ್. ಡಿಸಪಾಯಿಂಟ್ಮೆಂಟ್ ಆಗ್ಬೋದು, ಆದರೆ ರಿಗ್ರೆಟಿಂಗ್, ರಿಗ್ರೆಟ್ ವಿಲ್ ಲಾಸ್ಟ್ ಫಾರ್ ಎವರ್. ಸೊ ದಟ್ ಇಸ್ ವಾಟ್ ಐ ವಾಂಟೆಡ್ ಟು ಟೆಲ್, ಅಂಡ್ ದಟ್ಸ್ ಆಲ್ ಫಾರ್ ಟುಡೇ. ಲೆಟ್ಸ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್, ನೆಕ್ಸ್ಟ್ ವೀಡಿಯೋ. ಅಂಟಿಲ್ ದೆನ್, ಬಾಯ್.